ಮತದಾರರಿಗೆ ತಮ್ಮ ನಾಯಕನ ಬಗ್ಗೆ ತಿಳಿಯೋದಕ್ಕಿರುವಂತ ವಿಶೇಷ ಕಾರ್ಯಕ್ರಮ ಅದು ಪವರ್ ವಿತ್ ಲೀಡರ್ ಅಭ್ಯರ್ಥಿಗಳ ಅಭಿವೃದ್ಧಿ ಕೆಲಸ ಕ್ಷೇತ್ರದ ಬಗ್ಗೆ ಅವರ ಕನಸುಗಳು ಪ್ರಸ್ತುತ ಕ್ಷೇತ್ರದಲ್ಲಿ ಅಭ್ಯರ್ಥಿ ಮತ್ತು ಅವರ ಪಕ್ಷಕ್ಕಿರುವ ಜನರ ಒಲವು ನಿಲುವುಗಳನ್ನು ತಿಳಿಸುವ ಪ್ರಯತ್ನವನ್ನ ಪವರ್ ಟಿವಿ ಮಾಡ್ತಾ ಬಂದಿದೆ ಇವತ್ತು ನಮ್ಮ ಪವರ್ ವಿತ್ ಲೀಡರ್ ಕಾರ್ಯಕ್ರಮದ ಅತಿಥಿ ಗುಳಿಹಟ್ಟಿ ಶೇಖರ್ ಗುಳಿಹಟ್ಟಿ ಶೇಖರ್ ಕ್ಷೇತ್ರದಲ್ಲಿ ಜನರಿಗೆ ಬಹಳ ಹತ್ತಿರವಾಗ್ತಿರೋ ಜನಪ್ರತಿನಿಧಿ ಯಾವುದೇ ಪಕ್ಷದಲ್ಲಿರಲಿ ಪಕ್ಷೇತರವಾಗಿ ಇರಲಿ ಜನ ಮಾತ್ರ ಗುಳಿಹಟ್ಟಿ ಶೇಖರ್ ಅಂದ್ರೆ ಅವರೇ ಅಂತಾರೆ ಇಂದು ಕೂಡ ಗೂಳಿಹಟ್ಟಿ ಶೇಖರ್ ಭರ್ಜರಿ ಪ್ರಚಾರವನ್ನ ನಡೆಸಲಿದ್ದಾರೆ ಹೊಸದುರ್ಗದ ತಮ್ಮ ಮನೆಯಿಂದ ಕಂಚೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಎನ್ಎನ್ ಕಟ್ಟೆ ಅನ್ನೋ ಹಳ್ಳಿಗೆ ಇವತ್ತು ಭೇಟಿ ಕೊಡ್ತಾ ಇದ್ದಾರೆ 2008 ರಲ್ಲಿ 13 ರಲ್ಲಿ 18 ರಲ್ಲಿ ಏನಾಕಿದ್ರು ಅದಕ್ಕಿಂತ ಹೆಚ್ಚಿನ ಮತಗಳನ್ನು ಹಾಕಿದ್ರು ಅದಕ್ಕೂ ಮುನ್ನ ನಮ್ಮ ಪ್ರತಿನಿಧಿ ಸಂತೋಷ್ ಹೊಸಹಳ್ಳಿ ಜೊತೆ ಅವರು ಮಾತನಾಡಿದ್ದಾರೆ ಬಿಜೆಪಿಯ ನಡೆ ಬಗ್ಗೆ ಕಿಡಿಕಾರಿದ್ದಾರೆ ಗೂಳಿಹಟ್ಟಿ ಶೇಖರ್ ಏನ್ ಮಾತನಾಡಿದ್ದಾರೆ ಬನ್ನಿ ನೋಡೋಣ ಪ್ರಚಾರಕ್ಕೆ ಸಿದ್ಧವಾಗಿರುವಂತಹ ಗೂಳಿಹಟ್ಟಿ ಶೇಖರ್ ಈಗಾಗಲೇ ಮನೆಯಿಂದ ಹೊರಡುವಂತಹ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ ಅದಕ್ಕೂ ಮುಂಚಿತವಾಗಿ ಮನೆಗೆ ಆಗಮಿಸಿರುವಂತಹ ಸಾಕಷ್ಟು ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಸ್ಥಳೀಯ ಮತದಾರರು ಏನಿದ್ದಾರೆ ಅವರೆಲ್ಲರ ಅಹವಾಲುಗಳನ್ನು ಸ್ವೀಕರಿಸ್ತಾ ಇದ್ದಾರೆ ಜೊತೆಗೆ ಸರ್ ಈಗ ಮೊದಲ ತಮ್ಮ ಮತ ಪ್ರಚಾರ ಯಾವ ಒಂದು ಗ್ರಾಮ ಪಂಚಾಯತಿ ಹಾಗೂ ಹಳ್ಳಿಯಿಂದ ಆರಂಭವಾಗಿದೆ ಸರ್ ಕಂಚಿಪುರ ಕಂಚಿಪುರದ ಹತ್ರ ಎನ್ಎನ್ ಕಟ್ಟೆ ಅಂತಿದೆ ಅಲ್ಲಿಂದ ಪ್ರಾರಂಭ ಮಾಡ್ತೀವಿ ಓಕೆ ಇಲ್ಲಿಂದ ಈಗಾಗಲೇ ಸಾಕಷ್ಟು ಜನ ಮತದಾರರು ಜೊತೆಗೆ ಕಾರ್ಯಕರ್ತರು ತಮ್ಮ ಮನೆ ಮುಂದೆ ಜಮಾಯಿಸಿದ್ದಾರೆ ಅಹವಾಲುಗಳನ್ನ ತಾವು ಕೂಡ ಸ್ವೀಕಾರ ಮಾಡ್ತಾ ಇದ್ರಿ ಹೇಗೆ ಅನಿಸಿದೆ ಈ ಬಾರಿಯ ಚುನಾವಣೆಯನ್ನ ಗಮನಿಸೋದಾದ್ರೆ ಖಂಡಿತ ನೋಡ್ತಾರೆ ವಾತಾವರಣ ನೋಡ್ತಾ ಇದ್ರಲ್ಲ ಇಲ್ಲಿ ಚೆನ್ನಾಗಿದೆ ಗೆಲ್ತೀವಿ ಏನು ಪ್ರಾಬ್ಲಮ್ ಇಲ್ಲ ಎರಡು ರಾಷ್ಟ್ರೀಯ ಪಕ್ಷಗಳನ್ನ ತಾವು ಎದುರಕೊಳ್ತಾ ಇದ್ರಿ ಈ ಬಾರಿ ಕೂಡ ನನಗೇನು ಇದು ಹೊಸದೇನೇ ಅಲ್ಲಲ್ಲ ನಾನು 2008 ರಲ್ಲಿ ಇದೇ ಕೆಲಸ ಮಾಡ್ಕೊಂಡು ಅದೇ ರೀತಿಯ ವಾತಾವರಣ ಈಗಲೂ ಕೂಡ ಮುಂದುವರಿತೆ ಅಂತೀರಾ ಖಂಡಿತ ಅದಕ್ಕಿಂತ ಜಾಸ್ತಿ ಆಗ್ತದೆ ಅದಕ್ಕಿಂತ ಜಾಸ್ತಿ ಆಗುತ್ತೆ ಓಕೆ ಇಲ್ಲಿ ಮುಖ್ಯವಾಗಿ ಇರುವಂತದ್ದು ಗೂಳಿಹಟ್ಟಿ ಶೇಖರ್ ಅವರು ಕಳೆದ 2008 ರಲ್ಲಿ ಯಾವ ರೀತಿಯಾದಂತಹ ಗೆಲುವನ್ನ ಸಾಧಿಸಿದ್ರು ಅದೇ ರೀತಿಯಾದ ಗೆಲುವು ಜನರು ನಿರೀಕ್ಷಣೆ ಮಾಡಬಹುದಾ ಜೊತೆಗೆ ಯೋಜನೆಗಳ ಬಗ್ಗೆ ಹೇಳೋದಾದ್ರೆ ತಾವು ವೈಯಕ್ತಿಕವಾಗಿ ಯಾವ ರೀತಿಯ ಯೋಜನೆಗಳನ್ನ ಇಲ್ಲಿನ ಜನರಿಗೆ ಕೊಡುವಂತಹ ಒಂದು ಯೋಜನೆಗಳನ್ನ ಹಾಕೊಂಡಿದ್ದೀರಿ ಅಂತ ಯೋಚನೆ ಇದೆ ಅಂತ ಖಂಡಿತ ಈಗ ಕೆಲಸ ಅಲ್ಲಿ ಸಾಕಷ್ಟು ಕೆಲಸ ಮಾಡಿದೀವಿ ಇನ್ನ ಅಭಿವೃದ್ಧಿ ಆಗ್ಬೇಕು ನಮ್ಮ ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು ತುಂಬಾ ಬ್ಯಾಕ್ವರ್ಡ್ ತಾಲೂಕು ಹಾಗಾಗಿ ನೀರಾವರಿಗೆ ಹೆಚ್ಚಿಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ ನಮಗೆ ಎಡದಂಡೆ ನಾಲೆ ಆಗ್ಬೇಕು ಮೇನು ನಮ್ಮಲ್ಲಿ ಚಾನಲ್ಲು ಎರಡು ಚಾನಲ್ ಅದು ಹೋಗ್ತದೆ ಕೋಲಾರದವರೆಗೂ ನೀರು ಕೊಡ್ತಾ ಇದೀವಿ ಈ ಕಡೆ ಶಿರಾವರೆಗೂ ನೀರು ಕೊಡ್ತಾ ಇದೀವಿ ತಾವು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ರಿ 5 ವರ್ಷಗಳ ಕಾಲ ಶಾಸಕರಾಗಿದ್ರಿ ಇಂಥ ಯೋಜನೆಗಳಿಗೆ ತಾವು ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ರಿ ಅಂತ ನಿಮ್ದೇ ಸರ್ಕಾರ ಇತ್ತು ಯಾಕೆ ಆ ಒಂದು ಪುಷ್ಟೀಕರಿಸುವಂತಹ ಪ್ರಯತ್ನವನ್ನ ಸರ್ಕಾರ ಮಾಡಲಿಲ್ವಾ ಬೊಮ್ಮಯ್ಯವರ ಸರ್ಕಾರ ಯಡಿಯೂರಪ್ಪನವರ ಸರ್ಕಾರ ನೇತೃತ್ವ ಇಬ್ಬರು ಮುಖ್ಯಮಂತ್ರಿಗಳಾಗಿದ್ರು ಖಂಡಿತ ಅದಕ್ಕೆ ನನಗೆ ಇವತ್ತು ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅನ್ಸುತ್ತೆ ನಾನು ಯಾವಾಗಲೂ ಸದನದಲ್ಲಿ ನೀರಾವರಿ ವಿಚಾರಗಳು ಬಂದಾಗ ತಾಲೂಕಿನ ವಿಚಾರಗಳು ಬಂದಾಗ ಮಾತಾಡ್ತಾ ಇದ್ದೆ ಉದಾಹರಣೆಗೆ ನಮ್ಮ 3 ಹೋಬಳಿ ಬ್ರಿಡ್ಜ್ ಈಗ ಆ ಭಾಗದಲ್ಲೇ ಹೋಗ್ತಾ ಇದ್ದೀವಿ 3 ಹೋಬಳಿ ಸಂಪರ್ಕ ಸೇತುವೆ ಸುಮಾರು 60 ಕಿಲೋಮೀಟರ್ ಸುತ್ಕೊಂಡ್ಬರ್ಬೇಕಿತ್ತು ವಾಣಿ ವಿಲಾಸ ಬ್ಯಾಕ್ವಾಟ್ರಲ್ಲಿ ಅದನ್ನು 96 ಕೋಟಿಗೆ ಅಪ್ರೂವ್ ಮಾಡೋ ಟೈಮಲ್ಲಿ ಆಗ ನಮ್ಮ ಯಡಿಯೂರಪ್ಪ ಸಾಹೇಬರು ಅದನ್ನು ಅಪ್ರೂವ್ ಮಾಡಲಿಲ್ಲ ಕೊನೆಗೆ ನಾನು ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ರಿಜೆಕ್ಟ್ ಮಾಡಿ ಕಳಿಸಿದರು ನಾನು ಹೇಳಿದೆ ನಮ್ಮ ರಾಜಪ್ಪ ಅಂತ ಇದ್ದರು ನಮ್ಮ ಗುಡ್ಡನಲ್ಲಿಗೆ ಈಗ ಅದೇ ಊರು ಅರೇ ಊರು ಪಂಚಾಯತಿಗೆ ಹೋಗ್ತೀವಿ ಗುಡ್ಡನಲ್ಲಿಗೆ ರಾಜಪ್ಪ ಅಂತೇಳಿ ಅವರ ಆಪ್ತ ಸಹಾಯಕರ ಆಪ್ತ ಕಾರ್ಯದರ್ಶಿ ಅವರಿದ್ದರು ಅವ್ರಿಗೆ ಫೋನ್ ಮಾಡಿ ಹೇಳಿ ಅವರು ಉಮೇಶ್ ಅಂತ ಇದ್ದರು ಅವ್ರ ಹತ್ರ ಫೋನ್ ಮಾಡಿ ಹೇಳಿದೆ ನಾನು ನಂದು ಫೈಲನ್ನು 93 ಹೋಬಳಿದು 3 ಹೋಬಳಿಗೆ ಸಂಪರ್ಕ ಸೇತುವೆ ಅದು ಬರೀ ಕೇವಲ 5 ಕಿಲೋಮೀಟರ್ ಆಗೋ ಸುತ್ಕೊಂಬರೋದನ್ನು 60 ಕಿಲೋಮೀಟರ್ ಸುತ್ಕೊಂಬರೋರು ರಿಜೆಕ್ಟ್ ಮಾಡಿದಾಗ ಅವಾಗ ಹೇಳಿದೆ ನಾನು ರಾಜಪ್ಪ ಸಾಹೇಬ್ರೇ ಅದು ನನ್ನ ಫೈಲ್ ರಿಜೆಕ್ಟ್ ಮಾಡಿದ್ದೀರಾ ಅದನ್ನ ಅಪ್ರೂವ್ ಮಾಡಲಿಲ್ಲ ಅಂದ್ರೆ ದೇವರಾಣೆ ನಮ್ಮ ತಾಣೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದೆ ಅವತ್ತು ಆಗ್ಲೇ ಹೇಳಿದ್ರಿ ಹೇಳಿದೆ ಯಾವಾಗ ಅವಾಗಿಂದ ನಮ್ಮ ಸರ್ಕಾರ ಬಂದು ಅಲ್ಲ ನಾನು ಈಗ ರಾಜೀನಾಮೆ 2020 ರಲ್ಲಿ ಅನ್ಸುತ್ತೆ ಅದು ನಮ್ಮ ಸರ್ಕಾರ ಈಗ ಭದ್ರವಾಗಿದೆ ಆಪರೇಷನ್ ಕಮಲ ಮಾಡಿದ್ವಿ ನಾವು ಸ್ಟ್ರೆಂತ್ ಮಾಡ್ಕೊಂಡಿದ್ವಿ ನಾನು ರಾಜೀನಾಮೆ ಕೊಡೋದ್ರಿಂದ ಯಾರಿಗೂ ಕೂಡ ನಷ್ಟ ಆಗಲ್ಲ ಆದರೂ ಕೂಡ ನಮ್ಮ ತಾಲೂಕಿನ ಹಿತದೃಷ್ಟಿಯಿಂದ ನನ್ನ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಖಂಡಿತ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದೆ ಆವಾಗ ಅವರು ಸಾಹೇಬ್ರು ಗಮನಕ್ಕೆ ತಗೊಂಬಂದ್ರು ಇವನೇನೋ ಹುಚ್ಚ ಇದ್ದಂಗೆ ಅತ್ಲಾಗ ತರ್ಸ್ ಮಾಡ್ರಪ್ಪ ಅಂತೇಳಿ ಅವಾಗ ಅಪ್ರೂವ್ ಮಾಡ್ಕೊಟ್ಟಿದ್ದಾರೆ 96 ಕೋಟಿದು ಮಾಡ್ಕೊಟ್ಟಿದ್ದಾರೆ ಆದ್ರೆ ಅದು ಕಾಮಗಾರಿ ಆರಂಭವಾಗಿದೆಯಾ ಹೇಗೆ ಹಾಗಾಗಿ ಅವಾಗಲೇ ನನ್ನ ಮೇಲೆ ಟಾರ್ಗೆಟ್ ಇಟ್ರು ಇವನೇನಪ್ಪ ಎಲ್ಲದಕ್ಕೂ ಕೂಡ ಒಂಥರ ಬೆದರಿಕೆ ತಂತ್ರ ಹುಡ್ತಾನೆ ಇವನು ಅಂತೇಳಿ ಅವಾಗಲೇ ನನ್ನ ಮೇಲೆ ಕೋಪ ಆಗಿದ್ರು ಯಡಿಯೂರಪ್ಪ ಸಾಹೇಬರು ತದನಂತರ ಅದನ್ನು ಅಪ್ರೂವ್ ಮಾಡಿಕೊಟ್ರು ತದನಂತರ ನಮ್ಮ ಬೊಮ್ಮಾಯಿ ಅದನ್ನು ನೀ ಮಳೆ ಬಂದ್ಬಿಟ್ಟು ಭದ್ರಾಗೆ ನೀರು ಬಿಟ್ಟಾಗ ಭದ್ರಾ ಡ್ಯಾಮಿಂದ ವಾಣಿವಿಲಾಸ ಡ್ಯಾಮಿಗೆ ನೀರು ಬಿಟ್ಟಾಗ ಆ 96 ಕೋಟಿಗೆ ಮಾಡೋದು ಒಂದು ಲೆವೆಲಲ್ಲಿ ಮಾಡಿರ್ತಾರೆ ನೀರು ಬಿಟ್ಟಾಗ ಹೈಟ್ ಆಗ್ಬಿಡ್ತದೆ ಮತ್ತೆ ಇನ್ನು 46 ಕೋಟಿ ಹೆಚ್ಚುವರಿ ಬೇಕಾಗಿತ್ತು ಯಾಕಂದರೆ ಆ ಲೆವೆಲ್ಗೆ ಇರಲಿಲ್ಲ ಅವತ್ತು 100 ವರ್ಷ ಆದಮೇಲೆ ಅದು ತುಂಬಿದ್ದು ಆ ನಂತರ ಮತ್ತೆ ನಮ್ಮ ಬೊಮ್ಮಾಯಿ ಸಾಹೇಬ್ರು ಮುಖ್ಯಮಂತ್ರಿ ಆದಮೇಲೆ ಬೊಮ್ಮಾಯಿ ಸಾಹೇಬ್ರು ಅಲ್ಲೇ ಅದೇ ಸ್ಪಾಟಿಗೆ ಬಂದು ಶಂಕುಸ್ಥಾಪನೆ ಮಾಡಿ
ಹೆಚ್ಚುವರಿ 46 ಕೋಟಿ ನಮ್ಮ ಬೊಮ್ಮಾಯಿ ಸಾಹೇಬರು ನಿಜಕ್ಕೂ ಅದಕ್ಕೆ ಬೊಮ್ಮಾಯಿ ಸಾಹೇಬರ ಮೇಲೆ ನನಗೆ ಅತಿಯಾದ ಗೌರವ ಪ್ರೀತಿ ಅಲ್ಲಿ ಮತ್ತೆ ಮಾಡ್ಕೊಟ್ರು ಅದನ್ನ 136 ಕೋಟಿಗೆ ಅಪ್ರೂವ್ ಮಾಡ್ಕೊಂಡು ಈ ಕೆಲಸ ನಡೀತಾ ಇದೆ ಆ ತರ ಕೆಲಸಗಳು ಆಗೋದ್ರಿಂದ ಆ ಮೂರು ಹೋಬಳಿಗೂ ಅನುಕೂಲ ಆಗುತ್ತೆ ಪ್ರವಾಸೋದ್ಯಮ ದೃಷ್ಟಿಯಿಂದ ಅನುಕೂಲ ಆಗುತ್ತೆ ಸಂಪರ್ಕನೂ ಕೂಡ ಅನುಕೂಲ ಆಗುತ್ತೆ ಈ ರೀತಿ ಕೆಲಸಗಳನ್ನು ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ವಿ ನನ್ನ ಟಿಕೆಟ್ ತಪ್ಪಲಿಕ್ಕೆ ಇಂತ ಕಾರಣಗಳು ಕೂಡ ಒಂದೊಂದು ಇದೆ ಅಂತ ಹೇಳಿ ಅಂದ್ರೆ ಗೂಳಿಹಟ್ಟಿ ಶೇಖರ್ ಅವರು ಅಭಿವೃದ್ಧಿಯ ಹಟವನ್ನ ಹಿಡಿದಿದ್ದೆ ಬಿಜೆಪಿಯಲ್ಲಿ ಟಾರ್ಗೆಟ್ ಆದ್ರ ಅಂತ ಹೌದು 100% ಯಾರು ಹಟವನ್ನ ಹಿಡಿತಾರೆ ಅಭಿವೃದ್ಧಿ ಯೋಜನೆಗಳಿಗೆ ಅಂತವರಿಗೆ ಟಿಕೆಟ್ ಅನ್ನು ಈ ಬಾರಿ ನಿರಾಕರಿಸಿದೆ ಅಂತ ತಾವು ಹೇಳ್ತೀರಾ ಇದೊಂತರ ಅವರಿಗೆ ಏನಾದ್ರೆ ಏನಪ್ಪ ಇವನೇ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಅನ್ನೋ ತಂತ್ರ ಅವರು ಅಂದ್ಕೊಂತಾರೆ ನಾವು ನಮ್ಮ ತಾಲೂಕಿನ ಹಿತದೃಷ್ಟಿಯಿಂದ ನಾವು ಕೇಳ್ತೀವಿ ಸದನದಲ್ಲಿ ನಾವು ಪ್ರತಿಯೊಂದು ಪ್ರಶ್ನೆ ಮಾಡಬೇಕಾದ್ರೂ ಕೂಡ ನಮ್ಮ ತಾಲೂಕಿನ ಹಿತದೃಷ್ಟಿಯಿಂದ ನಾವು ಕೇಳ್ತೀವಿ ಅದನ್ನ ಏನು ಮಾಡಿದ್ರು ಅವರು ಏನಪ್ಪ ನಮಗೆ ಇರಿಸು ಮುರಿಸು ಮಾಡ್ತಾರೆ ನಮ್ಮ ಸರ್ಕಾರದಲ್ಲಿದ್ದು ಅಂತೇಳಿ ಅವ್ರಿಗೇನು ಕೈಕಟ್ಟು ಬಾಯಿ ಮುಚ್ಚನ ಎಮ್ಮೆಲ್ಯಗಳು ಬೇಕು ನಮ್ಮ ತರ ಮಾತಾಡಂತಾರು ಅಸೆಂಬ್ಲಿನಲ್ಲಿ ಮಾತಾಡಂತಾರು ಅವರಿಗೆ ನಮ್ಮ ನನಗೆ ಗೆಲ್ಸ್ ಕಳಿಸ್ಕೊಡೋದ್ರೆ ತಾಲೂಕಿನ ಜನ ಕೆಲಸ ಮಾಡಲಿ ಅಂತೇಳಿ ನಾವು ಎಬ್ಬೆಟ್ ಎಮ್ಮೆಲ್ಯಗಳಲ್ಲ ಹಾಗಾಗಿ ನಾವು ಪ್ರಸ್ತಾಪ ಮಾಡಿದ್ರೆ ಅವರು ವಿರೋಧ ಆಗ್ತೀವಿ ಹಾಗಾಗಿ ಸ್ಥಳೀಯವಾಗಿ ನಮ್ಮ ಬೊಮ್ಮಾಯಿ ಸಾಹೇಬರು ಯಾಕಂದ್ರೆ ನಮ್ಮ ತಾಲೂಕಿಗೆ ಅನುಕೂಲ ಮಾಡಿಕೊಟ್ಟು ನಮ್ಮ ಬೊಮ್ಮಾಯಿ ಸಾಹೇಬರು ಹಾಗಾಗಿ ಅವರ ಕೆಲಸಗಳನ್ನು ಕೂಡ ನಾವು ಯಾರು ಒಳ್ಳೇದು ಮಾಡಿದ್ರೆ ಅವ್ರಿಗೆ ಒಳ್ಳೇದು ಮಾಡಿದ್ರು ಅಂತ ಹೇಳ್ತೀವಿ ಅಷ್ಟೇ ರಾಷ್ಟ್ರೀಯ ಮಟ್ಟದ ಬಿಜೆಪಿ ನಾಯಕರುಗಳಿಗೆ ಗೂಳಿಹಟ್ಟಿ ಶೇಖರ್ ಬೇಕಾಗಿದ್ರು ಆದರೆ ರಾಜ್ಯ ಮಟ್ಟದ ಕೆಲವೊಂದಿಷ್ಟು ಬಿಜೆಪಿ ನಾಯಕರುಗಳಿಗೆ ಗೂಳಿಹಟ್ಟಿ ಶೇಖರ್ ಬೇಡವಾದ್ರೆ ಇತ್ತೀಚಿನ ದಿನಗಳಲ್ಲಿ ಈಗ ಮುಖ್ಯಮಂತ್ರಿ ಆಗ ಟೈಮಲ್ಲಿ ಅವರ ಟೀಮ್ಗಳು ಮಾಡ್ಕೊಳ್ತಾರೆ ಹಾಗಾಗಿ ಆ ಟೀಮ್ಗಳು ಮಾಡಲಿಕ್ಕೆ ಇಲ್ಲಿ ಅದು ಪರಿಗಣನೆ ಬಂದಿದೆ ಅಂತ ನಾನು ಭಾವಿಸ್ತೀನಿ ಓಕೆ ಸರ್ ಮತ್ತಷ್ಟು ತಮ್ಮ ಜೊತೆ ಪವರ್ ವಿತ್ ಲೀಡರ್ ಕಾರ್ಯಕ್ರಮದಲ್ಲಿ ಮಾತುಕತೆಯನ್ನು ಮುಂದುವರಿಸೋಣ ಮುಂದಿನ ಗ್ರಾಮ ಪಂಚಾಯತಿಯಲ್ಲಿ ನಾವು ಕೂಡ ಭೇಟಿಯಾಗ್ತೀವಿ ತಮ್ಮ ಪ್ರಚಾರ ಕಾರ್ಯವನ್ನು ತಾವು ಮುಂದುವರಿಸಿ ನಾವು ಕೂಡ ನಮ್ಮ ಕಾರ್ಯಕ್ರಮ ನಮ್ಮ ತಮ್ಮ ವಿಲೇಜ್ ಹಂತಕ್ಕೂ ಕೂಡ ತಲುಪುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ